ಬೆನ್ನು ನೋವಿನ ಚಿಕಿತ್ಸೆಗಾಗಿ ದರ್ಶನ್ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ ಭೇಟಿ ಬೆನ್ನಲ್ಲೇ ಬಿಜಿಎಸ್ ಆಸ್ಪತ್ರೆ ಬಳಿ ಬಿಗಿ ಭದ್ರತೆಯನ್ನು ನೀಡಲಾಗಿದೆ ನೋಡಿ ದರ್ಶನ್ ಹೊರಗಡೆ ಬಂದಾಗಲಿಂದಲೂ ಅವರ ಅಭಿಮಾನಿಗಳು ಹೆಜ್ಜೆ ಹೆಜ್ಜೆಗೂ ಕೂಡ ಅವರನ್ನು ಮುತ್ತಿಕೊಳ್ಳಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಈಗ ಹಾಸ್ಪಿಟಲ್ ಗೆ ಭೇಟಿ ಕೊಡ್ತಾರೋ ಹಿನ್ನೆಲೆ ಅಲ್ಲೂ ಕೂಡ ಬಿಗಿ ಭದ್ರತೆಯನ್ನು ಮಾಡಲಾಗಿತ್ತು ಒಂದು ಕೆಎಸ್ಆರ್ಪಿ ತುಕಡಿ ಸೇರಿ ಪೊಲೀಸರನ್ನು ಅಲ್ಲಿ ನಿಯೋಜಿಸಲಾಗಿದೆ ಗೇಟ್ ಬಳಿ ಬ್ಯಾರಿಕೇಡ್ ಅಳವಡಿಸಿ ಬಿಗಿ ಭದ್ರತೆಯನ್ನು ನೀಡಲಾಗ್ತಾ ಇದೆ ಎಲ್ಲೋ ಒಂದು ಕಡೆ ಮತ್ತೆ ಅಭಿಮಾನಿಗಳಿಂದನೇ ಸಂಕಷ್ಟವನ್ನ ದರ್ಶನ್ ಎದುರಿಸಬೇಕಾಗುತ್ತಾ ಅಂತ ಕೆಲವೇ ಹೊತ್ತಿನಲ್ಲಿ ಆಸ್ಪತ್ರೆಗೆ ದರ್ಶನ್ ಬರ್ತಾರೆ ಅಂತ ಹೇಳಲಾಗ್ತಿದೆ ಅವರು ಆಲ್ರೆಡಿ ಹಾಸ್ಪಿಟಲ್ ರೀಚ್ ಆಗಿದ್ದಾರೆ ಎಸಿಪಿ ಬಸವರಾಜ್ ನೇತೃತ್ವದಲ್ಲಿ ಪೊಲೀಸ್ ಭದ್ರತೆಯನ್ನು ನೀಡಲಾಗಿದೆ ಅವರು ಆಲ್ರೆಡಿ ಹಾಸ್ಪಿಟಲ್ ರೀಚ್ ಆಗಿದ್ದಾರೆ ನೋಡಿ ಭದ್ರತೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ ಬಿಜಿಎಸ್ ಹಾಸ್ಪಿಟಲ್ ನ ಅವರು ಆಲ್ರೆಡಿ ರೀಚ್ ಆಗಿದ್ದಾರೆ ಹಾಸ್ಪಿಟಲ್ ಒಳಗೂ ಕೂಡ ಹೋಗಿದ್ದಾರೆ ಅಲ್ಲಿ ನ್ಯೂರೋ ಸರ್ಜನ್ ಅನ್ನು ಭೇಟಿ ಮಾಡ್ತಾರೆ ಒಂದು ಕೆಎಸ್ಆರ್ಪಿ ತುಕಡಿ ಮತ್ತೆ ಪೊಲೀಸರನ್ನ ಕೂಡ ಅಲ್ಲಿ ನಿಯೋಜಿಸಲಾಗಿದೆ दर्शन जो नट धन्वीर साथ पत्नी विजयलक्ष्मी बंद हॉस्पिटल धन्वीर जो बंद दर्शन एसीपी बसवराज नेतृत्व में पोलिस भद्रत याद अहितकर घटने नड़ीबार्दु अंत याकेंद्रे कड़े अभिमानी सिखापटे तुमकोल्ता हादू सद्य बीजीएस आस्पत्रे बलिंद नम प्रतिनिधि वेंकटेश नेर संपर्क जॉइन आगता है वेंकटेश फाइनली बीजीएस हॉस्पिटल ट्रीटमेंट तक अंत निर्धार बीजीएस हॉस्पिटल कूड़ा दर्शन रीच आगे सद्यद अपडेट्स ऐन सिक्ता है याकेंद्रे मध्यंतर जमीन सिक्किदे शस्त्रचिकित्से अवंत कारण के बट फैमिली अदन्ने लास्ट ऑप्शन आगे सो ऐन अपडेट्स वेंकटेश सिंधूर ऐन निन्े मन विश्रांति इवतु कूड़ा मध्यान वर्गू कूड़ा मनल एर मूवे डाक्टर हर अपॉइंटमेंट तक मुंटे बी जी एस आस्पत्र कूड़ा बंदू सो बंदे हमारे अरे पड़को अपॉइंटमेंट ऐन सो अदे संबंध पटे वैद्यर कूड़ा ही कांटैक्ट मत सलह को पालने याकंतर यह सर्जरी आगे अंत कूड़ा बेल पड़को अरे लास्ट आप्शन कूड़ा इटकोर सर्जरी अंत अगर फस्ट आप्शन इटकोर कॉर्ट बेल मन सदर्भल सर्जिकल आगे अवंत सर्जे अवंत निटली कूड़ा बेल कंजूर मूवत कूड़ा होरगे बंदू ने विश्रांत पड़को मगन हुट हब्ब इतु सो आप्तर मात्र अल अदा वर्तुपड़े इवतु बंद वैद्यर भेटी मतर या सहजवा इवतु हब्बी दिन का सर्जन ऐन डाक्टर कूड़ा रजा इतर ऐन ट्रीटमेंट तेजको ओ पी डी कन्सल्ट तदनंतर इवतु बरबू अतर अगर फिजियोथेरपी मूलक साध्यवादू किकित्से गुणमुख निटली कूड़ा प्रयत्न पड़ता है अदा बड़ी ऐन आगे इलांद्रे फैनल स्टेज आपरेशन पर्स्थिति बंद सो आग वो आपरेशन स्थिति कूड़ा निर्माण आग और आपरेशन मुंदाबू सो आपरेशन ऐनगे आगे आदू बेगर गुणमुखर वर्ग कल्स निटली साध्यवादू कूड़ा वर्गे निटली कूड़ा ऐन फिजियोथेरपी मूलक ट्रीटमेंट पड़को अवंत केबरता है याकंत आर वार मध्यंतर जमीन है आर वार अस्टूगढ़ जमीन ऐन पड़को डाक्टर कन्सल्ट रिपोर्ट कूड़ा को मोदे वो वारे वैद्यर संपर्क रिपोर्ट को अंत आ रिपोर्ट सब्मिट ना कूड़ा मुंे ऐन सूचने को पालने पैस्थिति कूड़ा नट दर्शन सद्य के नोड़ू कूड़ा साकु जन अभिमानी कूड़ा आस्पत्र बड़ी जमायर कर्नली कूड़ा बरवं सदर्भली कुटस्थर नट धन्वीर कूड़ा बंदू सद्य के हो सुमार अर्धरी वो गंटे काल वो चेकअप आगद बी पी शुगर आगेबू सो नार्मल ऐन चेकअप अवेलूर सो इत बलिक ऐन मत यू वैद्यर सूचन को अथवा प्रिस्क्रिप्शन ऐन अदन ऐन पालने लघुवा व्यायाम अथवा यहाँ आहार तेजुअु अंत या नूर नल्वत्ते दिन का जेल सदर्भली यदे रीतियां प्रोटीन आगेबू अथवा वे आहार आगेबू नू ओडाड़ू कूड़ा साकु कष्ट पड़ता विश्रांतिया अगत्योद्री सहजवा कूड़ा विश्रांतिया को हेल्ता अदान वर्तुपड़ी
ಹೇಳಿದ್ರೆ ಸದ್ಯಕ್ಕೆ ಈಗ ಅವರು ಫಿಸಿಯೋಥೆರಪಿಯ ಮೂಲಕನೇ ಅವರು ಗುಣಮುಖರಾಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಈಗ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ. ಅಷ್ಟು ಒಳ್ಳೆ ಆರ್ಥೋಪೆಡಿಕ್ಸ್ ಇಲ್ಲಿ ಇಲ್ಲ ಅಂತ ಹೇಳಿ ಕೂಡ ಗೊತ್ತಾದರೂ ಕೂಡ ಇಲ್ಲಿ ಬಂದಿದ್ದಾರೆ ಅಂದ್ರೆ ನೆಕ್ಸ್ಟ್ ಎಲ್ಲಿಗೆ ಹೋಗಬಹುದು, ಏನ್ ಆಪ್ಷನ್ ಇದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ ಸಿಂದ್ರ. ಸಹಜವಾಗಿ ಈಗ ಆಸ್ಪತ್ರೆ ಹತ್ರ ಅವರು ಬರ್ತಾರೆ ಅಂತ ಹೇಳಿದ ತಕ್ಷಣ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಬಂದಿದ್ದಾರೆ. ಹೊರಗಡೆ ನಿಂತಿರುವಂತದ್ದು ಅವರಿಗೆ ಜೈಕಾರ ಆಗ್ತಾ ಇರುವಂತದನ್ನ ಕೂಡ ನಾವು ಇಲ್ಲಿ ಗಮನಿಸಬೇಕಾಗಿರುವಂತದ್ದು ಸಿಂದ್ರ. ವೆಂಕಟೇಶ್, ಒಂದಷ್ಟು ಅನುಮಾನಗಳು ಮತ್ತೆ ಒಂದಷ್ಟು ಪ್ರಶ್ನೆಗಳು ಮೂಡುತ್ತೆ. ಯಾಕಂದ್ರೆ ನೀವು ಹೇಳ್ದಂಗೆ ಒಳ್ಳೆ ಆರ್ಥೋಪೆಡಿಕ್ಸ್ ಇಲ್ಲ ಅಂತ ಸಿ ನನಗಂತೂ ಗೊತ್ತಿಲ್ಲ, ನೀವು ಹೇಳ್ತಾ ಇದ್ದೀರಿ. ಸೊ ಆದ್ರೂ ಅಲ್ಲಿಗೆ ಬಂದಿದ್ದಾರೆ ಅಂತಂದಾಗ ಈಗ ಅಂದ್ರೆ ಆ 45 ದಿನ ಯಾರು ವಾರ ಏನ್ ಕೊಟ್ಟಿದ್ದಾರೆ ಅದನ್ನ ಎಲ್ಲೋ ಒಂದ್ ಕಡೆ ಎಕ್ಸ್ಟೆಂಡ್ ಮಾಡುವಂತ ಪ್ಲಾನ್ ಅಲ್ಲಿ ಏನಾದ್ರೂ ಇದ್ದಾರಾ ಅವರು? ಪ್ಲಾನ್ ಬಿ ಅದನ್ನ ಏನಾದ್ರೂ ಇಟ್ಕೊಂಡಿದಾರಾ? ಯಾಕಂದ್ರೆ ಈಗ ಸರ್ಜರಿಗೆ ಅಂತಾನೆ ಅವರು ಮಧ್ಯಂತರ ಜಾಮೀನು ಸಿಕ್ಕಿರೋದು. ಈಗ ಫಿಸಿಯೋಥೆರಪಿಲಿ ಅದನ್ನ ಕ್ಯೂರ್ ಮಾಡಬಹುದು ಅಂತಂದ್ರೆ ಜೈಲಲ್ಲಿ ಇದ್ಕೊಂಡು ಫಿಸಿಯೋಥೆರಪಿಯನ್ನ ತೆಗೆದುಕೊಳ್ಬಹುದಾಗಿತ್ತಲ್ಲ ಅನ್ನುವಂಥದ್ದು ಒಂದು ಮಾತು ಬಂದೇ ಬರುತ್ತೆ. ಏನೇ ಹೌ, ಅದು ಕಾನೂನು ಕ್ರಮವಾಗಿ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ, ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಬಟ್ ವಾಟ್ ನೆಕ್ಸ್ಟ್? ಈಗ ಸರ್ಜರಿ ಲಾಸ್ಟ್ ಆಪ್ಷನ್ ಆಯ್ತು ಅಂತಂದ್ರೆ ಈಗ ಫಿಸಿಯೋಥೆರಪಿಗೆ ಹೋಗ್ಬೇಕು ಅಂತಂದ್ರೆ ಇಟ್ಸ್ ಲೈಕ್ ಇಷ್ಟು ಸೆಷನ್ ಮಾಡಬೇಕು ಅಂತ ಇರುತ್ತೆ. ಈಗ ಮತ್ತೆ ಅವರು ಎಕ್ಸ್ಟೆನ್ಷನ್ ಗೆ ತಗೊಳ್ತಾರೆ ಅಂತ ಪ್ಲಾನ್ ಗಳನ್ನ ಇಟ್ಕೊಂಡಿದ್ದಾರಾ ಹೇಗೆ? ಹೌದು ಸಿಂಧು, ಯಾಕಂತ ಹೇಳಿದ್ರೆ ಈಗ 6 ವಾರಗಳ ಮಧ್ಯಂತರ ಜಾಮೀನು ಏನಿದೆ ಸಾಧ್ಯವಾದಷ್ಟು ಮಟ್ಟಿಗೆ ಅವರು ವಿಶ್ರಾಂತಿಯನ್ನು ತೆಗೆದುಕೊಳ್ಬೇಕು, ಮತ್ತೆ ಅವರು ಈಗ ಫಿಸಿಯೋಥೆರಪಿ ಮೂಲಕನೇ ಅವರಿಗೆ ಟ್ರೀಟ್ಮೆಂಟ್ ಅನ್ನು ಕೊಡಬೇಕಾದಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇರುವಂಥದ್ದು ಅವರು. ಅದನ್ನು ಬಿಟ್ಟರೆ ಈಗ ನೆಕ್ಸ್ಟ್ ಅವರು ಆಪರೇಷನ್ ಮಾಡಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ಇರುವಂಥದ್ದು. ಆದರೆ ಈಗ ಸದ್ಯಕ್ಕೆ BGS ಆಸ್ಪತ್ರೆಯಲ್ಲಿ ಅಂತ ಒಂದು ವರ್ಲ್ಡ್ ಕ್ಲಾಸ್ ಆರ್ಥೋಪೆಡಿಕ್ಸ್ಗಳು ಯಾರು ಇಲ್ಲ, ಜೊತೆಗೆ ಏನು ಸಂಜಯ್ ಗಾಂಧಿ ಇರ್ಬೋದು ಮತ್ತು ಆಸ್ಮೆಟ್ ಇರ್ಬೋದು ಅಂತ ಒಳ್ಳೆ ಆಸ್ಪತ್ರೆಗಳಲ್ಲಿ ತುಂಬ ಒಳ್ಳೆ ಸ್ಪೆಷಲಿಸ್ಟ್ಗಳು ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇರೋದು. ಸಾಧ್ಯವಾದಷ್ಟು ಫಿಸಿಯೋಥೆರಪಿ ಮೂಲಕನೇ ಅವರಿಗೆ ಟ್ರೀಟ್ಮೆಂಟ್ ಅನ್ನು ಕೊಡಬೇಕು ಅಂತ ಹೇಳಿ ಕೂಡ ಅವರು ಹೇಳ್ತಾ ಇರುವಂಥದ್ದು. ಒಂದು ವೇಳೆ ಏನಾದರೂ ಈ ಫಿಸಿಯೋಥೆರಪಿ ಮೂಲಕ ಆಗಿಲ್ಲ ಅಂತ ಹೇಳಿದ್ದೆ ಆದರೆ ಸೊ ಮತ್ತಷ್ಟು ಕಾಲ ಅವರು ಹೊರಗಡೆ ಇರುವಂತಹ ಅದು ಕೂಡ ಅವರಿಗೆ ಅಡ್ವಾಂಟೇಜ್ ಆಗಿ ಸಿಗುತ್ತೆ. ಸೊ ಈಗ ಅದನ್ನು ಪ್ರಶ್ನೆ ಮಾಡಿ ಈಗಾಗಲೇ ಸೋಮವಾರ ಕೂಡ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೂ ಕೂಡ ಈಗ ಪೊಲೀಸರು ಚಿಂತನೆಯನ್ನು ಮಾಡ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ SPP ಪ್ರಸನ್ನ ಕುಮಾರ್ ಅವರ ಜೊತೆ ಈಗ ಸಮಾಲೋಚನೆಯನ್ನು ಕೂಡ ಮಾಡಿದ್ದಾರೆ. ಸೊ ಅದನ್ನು ಬಿಟ್ಟರೆ ಈಗ ಲಾಸ್ಟ್ ಆಪ್ಷನ್ ಏನು ಅವರ ಒಂದು ಆಪರೇಷನ್ ಏನಿದೆ ಸೊ ಅದನ್ನು ಮಾಡಿಸ್ಕೊಳ್ಬೇಕಾದಂಥ ಪರಿಸ್ಥಿತಿಗೆ ಈಗ ಮುಂದಾಗಿರ್ತವಂಥದ್ದು. ಯಾಕಂದರೆ ಸಹಜವಾಗಿ ಅವರು ಎಷ್ಟು ದಿನಗಳ ಕಾಲ ಹೊರಗಡೆ ಇರ್ತಾರೋ ಅಷ್ಟು ಅಡ್ವಾಂಟೇಜ್, ಹಾಗಾಗಿ ಅವರು ರೆಗ್ಯುಲರ್ ಬೇಲ್ಗೂ ಕೂಡ ಅಪ್ಲಿಕೇಶನ್ ಅನ್ನು ಹಾಕ್ಕೊಳ್ಳುವ ಸಾಧ್ಯತೆಗಳಿರುವಂಥದ್ದು. 6 ವಾರಗಳ ಕಾಲ ಇವರು ಒಳಗಡೆ ಏನು ಹೊರಗಡೆ ಇದ್ದಾರೆ ಆ 6 ವಾರಗಳ ಒಳಗಡೆಗೆ ಎಷ್ಟು ಸಾಧ್ಯವೋ ಅಷ್ಟು ಕೂಡ ಅವರು ಟೈಮನ್ನು ಸ್ಪೆಂಡ್ ಮಾಡ್ತಾರೆ, ವಿಶ್ರಾಂತಿಯನ್ನು ಪಡೆದುಕೊಳ್ಬೇಕಾದಂಥ ಪರಿಸ್ಥಿತಿ ಈಗ ಅವರು ಇರೋದ್ರಿಂದಾಗಿ ಸೊ ಸಹಜವಾಗಿ ಈ ಒಂದು 6 ವಾರಗಳ ನಂತರ ರೆಗ್ಯುಲರ್ ಬೇಲ್ಗೆ ಅಪ್ಲಿಕೇಶನ್ ಅನ್ನು ಹಾಕ್ಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಈಗ ವೈದ್ಯಕೀಯ ವರದಿಗಳ ಪ್ರಕಾರ ಮತ್ತಷ್ಟು ವಿಶ್ರಾಂತಿ ಅಗತ್ಯವಿದೆ. ಫಿಸಿಯೋಥೆರಪಿಗಳು ಕೂಡ ಹೇಳ್ತಾ ಇದ್ದಾರೆ ಫಿಸಿಯೋಥೆರಪಿ ಮೂಲಕ ಟ್ರೀಟ್ಮೆಂಟ್ ಅನ್ನು ಪಡೆದುಕೊಳ್ತಾ ಇದ್ದಾರೆ, ಅವರಿಗೆ ಮತ್ತಷ್ಟು ವಿಶ್ರಾಂತಿ ಬೇಕಾಗಿದೆ ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ನ್ಯಾಯಾಲಯವು ಕೂಡ ಅದಕ್ಕೆ ಪುರಸ್ಕಾರ ಕೊಡಬಹುದು, ಹಾಗಾಗಿ ಎಕ್ಸ್ಟೆಂಡ್ ಅನ್ನು ಕೂಡ ಮಾಡಬಹುದು. ಸೊ ಆ ನಿಟ್ಟಿನಲ್ಲಿ ಕೂಡ ಇದೇ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಿಸಬೇಕಾದಂತಹ ಅಂಶ ಆಗಿರುವಂಥದ್ದು ಸಿಂಧುರ. ಓಕೆ, ಥ್ಯಾಂಕ್ ಯು ವೆಂಕಟೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.